So today in this class we are going to learn about the ancient civilization of Indian lesson. From this lesson, religious system. Yes, in the last classes we learned about the political system and the economical system of a Rigvedic period. And in this class we are going to learn about the religious system. So religious system is how they are given preference for the gods and the religion. See here, they are by doing the yajnas, they given preference to the religious, okay, religion. And here yajna was the epicenter, yajna, okay. Yajna was the epicenter of the religious practices. Avaru mukhya ondu kendra bindu enagidappa antaru dharmacharanege yajnavanna maartta idru. Nimge gottadalla yajna madodu homa madodu. So nimma manegalallu homa havanagalanna maartta iddira. So avaru munchitavagi endanu andre Rigvedic period indalu yajnagalanna maartta bandiddare. So yajna is the epicenter of the religious practices. And see here students, yajnas were organized for two main reasons, primary reasons, as called as the primary reasons. Yajna alli yak idta idru, yajna homagalanna yak maartta idru avaru antandre, to get good rain and harvest. Avaru olle male barli, olle bele barli anadukoskara yajnagalanna maartta idru. And second reason is that to seek the help of gods to defeat their enemies like Dasyus. Yes, you already in the last class we learned about the Aryan and non-Aryan peoples. Aryan and non-Aryan means, non-Aryan means here comes Dasyu. So Dasyu and Aryans defeated against both are fighting. So here Aryans made the yajnas. So their prayer for that to defeat their enemies. Defeat their enemies like Dasyarariti iruvanta aneka tribes peoples galanna aneka janagada janaranna solislike shakti kodu antheli alli yajnagalanna maartta idru. Prayer maadkondu yajnagalanna maartta idru. Don't forget these two points. The yajnas primarily organized for the main two reasons, that to get good rain and a harvest. And second reason is that to seek the help of gods and defeat their enemies like Dasyu tribes. Okay. And see here students, they held the yajnas. The priest who conducted the yajna was called as Hota. Yes, the priest who was conducted the yajnas, yajna homa galanna ಮಾಡತಕ್ಕಂತ ಪೂಜಾರಿ ಹೌದಾ. ಸೊ ಏನ್ ಯಜ್ಞ ಮಾಡ್ಲಿಕ್ಕೆ ಕೂಡಿಸ್ತೀವಲ್ಲ ಪೂಜಾರಿಗಳನ್ನ, ಪ್ರಿಸ್ತನ್ನ ಏನಂತ ಕರಿತಿದ್ರು, ಹೋತ. ವಾಟ್? ಹೋತ. ಸೊ ಹೂ ಕಂಡಕ್ಟೆಡ್ ದ ಯಜ್ಞಾಸ್, ದ ಪ್ರಿಸ್ಟ್ ಇಸ್ ಕಾಲ್ಡ್ ಅಸ್ ಹೋತ. ಅಂಡ್ ಡ್ಯೂರಿಂಗ್ ಯಜ್ಞ ದ ರಿಸಲ್ಟ್ಸ್ ಆಫ್ ಅ ಶ್ಲೋಕ ಅಂಡ್ ಕನ್ಸಪ್ಷನ್ ಆಫ್ ಅ ಸೋಮ ಕನ್ಸಪ್ಷನ್ ಆಫ್ ಅ ಸೋಮ. ಅವರು ಶ್ಲೋಕ, ನಿಮ್ಗೆ ಗೊತ್ತಿದೆಲ್ಲ ಶ್ಲೋಕ ಪಠಣ ಮಾಡೋದು ಮತ್ತೆ ಜಲವನ್ನ, ಅಮೃತ ಜಲವನ್ನ ಅವ್ರೇನ್ ಮಾಡ್ತಾ ಇದ್ರು, ಹೋಮದೊಳಗೆ ಹಾಕ್ತಾರಲ್ಲ ಎಲ್ಲ ತುಪ್ಪ ಹವ ಅಂದ್ರೆ ಡ್ರಿಂಕ್ ಅಂತಂದ್ರೆ ನಾವು ಅಭಿಷೇಕ ಅಂತ ಏನ್ ಹೇಳ್ತೀವಿ. ಸೊ ಎಲ್ಲಾ ಅಭಿಷೇಕಗಳನ್ನ ಎಲ್ಲ ಪಂಚಾಮೃತವನ್ನ ರೆಡಿ ಮಾಡಿ ಪಂಚಾಮೃತ ಅಂತ ಕರಿತೀವಿ, ಅದನ್ನ ನಾವು ಹೋಮದೊಳಗೆ ಹಾಕ್ತಿರ್ತೀವಿ. ಡ್ರಾಪ್ ಬೈ ಡ್ರಾಪ್ ಅಂದ್ರೆ ತುಪ್ಪ ಹಾಕ್ತಿರ್ತೀವಿ. ಮತ್ತೆ ಹೋಮದಲ್ಲಿ ಏನೇನ್ ಮಾಡ್ತಿರ್ತೀವಿ, ಗಂಧದ ಕಟ್ಟಿಗೆಗಳನ್ನ ಹಾಕ್ತಿರ್ತೀವಿ. ಮತ್ತೆ ಅದು ಏನಂತೀರಿ, ಪಂಚಾಮೃತ ರೆಡಿ ಮಾಡಿದ ಅಭಿಷೇಕ, ಅದು ಡ್ರಾಪ್ ಬೈ ಡ್ರಾಪ್ ಹಾಕ್ತಾ ಹೋಗ್ತಿರ್ತೀವಿ. ನೀವು ಕೂಡ ಮನೆಯಲ್ಲಿ ಹವನಗಳನ್ನ ಮಾಡಿ ನೋಡಿರ್ತೀರಿ ಅನ್ಕೊಂಡಿನಿ. ದೇವಸ್ಥಾನಗಳಲ್ಲಿ ನಾವು ಯಾವಾಗ್ಲಾದ್ರೂ ಒಮ್ಮೆ ಮಾಡ್ತಿರ್ತಾರೆ. ನಿಮ್ಮ ಮನೆಗಳಲ್ಲಿ ಮನೆ ಶಾಂತಿ ಹೊಸದಾಗಿ ಯಾರು ಕಟ್ಟಿರ್ತಾರೆ ಅವಾಗ ಮಾಡಿಸ್ತಿರ್ತಾರೆ. ಕೆಲವೊಂದು ಟೈಮಲ್ಲಿ ಮನೆಯಲ್ಲಿ ಪೂಜೆ ಅದು ಡೇಸ್ ಅಲ್ಲಿ ಸರಿಯಾಗಿ ಹೋಗ್ತಾ ಇಲ್ಲ, ಮನೆಯಲ್ಲಿ ತುಂಬಾ ಕಿರಿಕಿರಿ ಇದೆ ಅಂತಂದಾಗ ಕೂಡ ಈಗ ಏನ್ ಮಾಡಿಸ್ತಾರೆ, ಮನೆಯಲ್ಲಿ ಹೋಮ ಯಜ್ಞವನ್ನ ಮಾಡಿಸ್ತಾರೆ. ಅದು ತುಂಬಾ ಒಳ್ಳೆಯದು. ಸೊ ಅವರು ಏನ್ ಮಾಡಿಸ್ತಾ ಇದ್ರು, ಹೋಮವನ್ನ ಮಾಡಿಸ್ತಾ ಇದ್ರು. ಆ ಹೋಮ ಟೈಮ್ ಅನ್ನೋದು ಏನ್ ಮಾಡ್ತಾ ಇದ್ರು, ಶ್ಲೋಕಗಳನ್ನ ಹೇಳ್ತಾ ಇದ್ರು. ಶ್ಲೋಕದ ಜೊತೆ ಜೊತೆಗೆ ಸೋಮ ಅಂತ ಪದಾರ್ಥ ಡ್ರಿಂಕ್, ಹೌದಾ, ಪಂಚಾಮೃತವನ್ನು ಹಾಕ್ತೀವಿ ಆ ರೀತಿ ಒಂದು ಪದಾರ್ಥ, ಒಂದು ಡ್ರಿಂಕ್ ಲಿಕ್ವಿಡ್ ಅನ್ನೋದು ಸೋಮ ಅಂತ ಕರ್ತಿದ್ರು. ಸೊ ದೇ ರಿಸೈಟಿಂಗ್ ವೈಲ್ ದೇ ಡ್ಯೂರಿಂಗ್ ದ ಯಜ್ಞ ದೇ ರಿಸೈಟಿಂಗ್ ದ ಶ್ಲೋಕ
ಶ್ಲೋಕ ಅಂಡ್ ಕನ್ಸಂಪ್ಷನ್ ಆಫ್ ಸೋಮ. ಅವರು ಮಂತ್ರ ಶ್ಲೋಕದ ಜೊತೆಗೆ ಅದನ್ನ ಹೇಗೆ ತುಪ್ಪ ಸುತ್ತಿರ್ತೀವಲ್ಲ, ಡ್ರಾಪ್ ಬೈ ಡ್ರಾಪ್ ತುಪ್ಪ ಹಾಕೋದು ಕೂರ್ತಾ ಇರ್ತಾರೆ. ಸೊ ಆ ರೀತಿ ಅವರು ಹಾಕ್ತಾರೆ, ಅದನ್ನ ಸೋಮ ಅಂತ ಕರ್ತಾರೆ. ಎಸ್ ಸ್ಟೂಡೆಂಟ್ ಸಿ ಹಿಯರ್, ವೈಲ್ ದೇ ಆರ್ ಡೂಯಿಂಗ್ ದ ಯಜ್ಞ ದೇ ರಿಸೈಟ್ ದ ಶ್ಲೋಕಸ್ ಅಬೌಟ್ 200 ಶ್ಲೋಕಸ್ ಅರೌಂಡ್ ದ ಫೈರ್. ಸೊ ಯಜ್ಞ ಅಂದ್ರೆ ಅಗ್ನಿಗೆ ಅವರು 200 ಶ್ಲೋಕಸ್ ಅನ್ನ ಅರ್ಪಿಸ್ತಿದ್ರು ಅಂದ್ರೆ ದೇ ಸೇಡ್ 200 ಶ್ಲೋಕಸ್ ಫಾರ್ ದ ಫೈರ್. ಫೈರ್ ಮೀನ್ಸ್ ಅಗ್ನಿ, ಅಗ್ನಿದೇವಗೋಸ್ಕರ ಅಂದ್ರೆ ಕುಟ ಸುತ್ತ ಫೈರ್ ಅಂದ್ರೆ ಬೆಂಕಿ ಏನಿರ್ತಿರ್ತಲ್ಲ. ಸೊ ಯಜ್ಞ ಅಂದ್ರೆ ಅಲ್ಲಿ ಉರಿ ಬೆಂಕಿ ಇರ್ತದೆ. ಸೊ ಅಲ್ಲಿ ಯಜ್ಞ ಮಾಡ್ಬೇಕಾದ್ರೆ 200 ಶ್ಲೋಕಸ್ ಅನ್ನ ಆ ಯಜ್ಞ ಹೋಮದ ಮೇಲೆ ಅಗ್ನಿ ಮೇಲೆ ಅವರು ಶ್ಲೋಕವನ್ನ ಹೇಳ್ತಾ ಇದ್ರು ಅಬೌಟ್ 200. ಅಂಡ್ ಅಗೇನ್ ದೇ ಸೇಡ್ ಅಬೌಟ್ 250 ಶ್ಲೋಕಸ್ ಡೆಡಿಕೇಟೆಡ್ ಟು ಇಂದ್ರ. 250 ಶ್ಲೋಕಸ್ ದೇ ಡೆಡಿಕೇಟೆಡ್ ಟು ಇಂದ್ರ. ಇಂದ್ರ ದೇವ, ಯು ಲಿಸನ್ ದ ನೇಮ್ ಆಫ್ ಇಂದ್ರ ದೇವ. ಎಸ್, ಹಿ ಇಸ್ ದ ಕಿಂಗ್ ಆಫ್ ದ ಗಾಡ್ಸ್. ಎಸ್, ಹಿ ಇಸ್ ದ ಕಿಂಗ್ ಆಫ್ ದ ಗಾಡ್ಸ್ ಫಾರ್ ಟು ಪ್ರೇ ದ ಗುಡ್ ರೇನ್ ಅಂಡ್ ಹಾರ್ವೆಸ್ಟಿಂಗ್ ಅಂಡ್ ಟು ಡಿಫೀಟ್ ದೇರ್ ಎನಿಮೀಸ್. ಫಾರ್ ದಟ್ ಪರ್ಪಸ್ ದೇ ಸೇಡ್ ಶ್ಲೋಕಸ್ ಫಾರ್ ಇಂದ್ರ ಅಬೌಟ್ 250. ಓಕೆ, ಅವರು ಇಂದ್ರನಿಗೆ ಪ್ರೇಯರ್ ಮಾಡ್ತಾ ಇದ್ರು, ಅವರ ಶತ್ರುವನ್ನ ನಾಶ ಮಾಡ್ಲಿಕ್ಕೆ, ಒಳ್ಳೆ ಮಳೆ ಬೆಳೆ ಬರ್ಲಿಕ್ಕೆ ಇಂದ್ರ ದೇವನಿಗೆ ಪ್ರೇಯರ್ ಮಾಡ್ತಾ ಇದ್ರು. ಹೇಗೆ ಅಂತಂದ್ರೆ 250 ಶ್ಲೋಕಸ್ ಗಳನ್ನ ಹೇಳ್ತಾ ಪ್ರೇಯರ್ ಅನ್ನ ಮಾಡ್ತಾ ಇದ್ರು. ಅಂಡ್ ಹಿಯರ್ 250 ಶ್ಲೋಕಸ್ ಅಂಡ್ ಸಿ ಹಿಯರ್ ಟು ಡಿಫೀಟ್ ದೇ ಸೇಡ್ ದ ಶ್ಲೋಕಸ್ ಟು ಇಂದ್ರ ಫಾರ್ ಎಕ್ಸ್ಪೋಸ್ ದಟ್ ಇಂದ್ರ ಬ್ರಿಂಗ್ಸ್ ರೇನ್ ಡಿಫೀಟ್ಸ್ ದ ಎನ್ಮೀಸ್ ಆಫ್ ಆರ್ಯನ್ಸ್ ಅಂಡ್ ದಾಶ್ಯೂಸ್ ಅಂಡ್ ದಾಸಾಸ್ ಈಟ್ಸ್ ಬೊಫೆಲೋಸ್ ಅಂಡ್ ಗೆಟ್ಸ್ ಡ್ರಂಕ್ ವಿತ್ ಸೋಮರಸ. ಸೋಮರಸ, ಎಸ್ ಸೋಮರಸ, ರಾಮರಸ ಸೋಮರಸ ಅಂತ ಕೇಳಿದ್ರೆ ಡ್ರಿಂಕ್ ಅದು ಸೋಮ. ಸೊ ಅದನ್ನ ಎಮ್ಮೆ ಕೋಣವನ್ನ ಬಲೆ ಕೊಡೋದು ಮತ್ತೆ ಆ ಸೋಮರಸವನ್ನ ಹಿಯರ್ ಸೋಮ ಡ್ರಿಂಕ್ ಇಸ್ ಅ ಡ್ರಿಂಕ್. ಓಕೆ, ಧೂಮಪಾನ ಅಂದ್ರೆ ಡ್ರಿಂಕ್ಸ್ ಮಾಡ್ತಾರಲ್ಲ, ಸೊ ಆಲ್ಕೋಹಾಲ್ ಹೆಂಗ್ ಡ್ರಿಂಕ್ಸ್ ಮಾಡ್ತಾರ ಅವಾಗ ರಾಮರಸ ಸೋಮರಸ ಅಂತ ಕರಿತಾ ಇದ್ರು. ಸೊ ವೈಲ್ ಡೂಯಿಂಗ್ ದ ಯಜ್ಞ ದೇ ವಿಲ್ ಕಟ್ ದ ಬೊಫೆಲ್, ಕೋಣಗಳ ಬೆಲೆಗಳನ್ನ ಕೊಡ್ತಾ ಇದ್ರು. ಗೊತ್ತದಲ್ಲ ನಿಮ್ಗೆ, ಇತ್ತೀಚೆಗೆಲ್ಲ ಸ್ಟಾಪ್ ಮಾಡಿಸ್ಬಿಟ್ಟಿದ್ದಾರೆ ಹೌದಲ್ಲ. ಸೊ ಕೋಣದ ಬೆಲೆ ಅಂದ್ರೆ ಬೊಫೆಲೋನ ಕಟ್ ಮಾಡಿ ಜೊತೆಗೆ ಸೋಮರಸನ ಕುಡಿತಾ ಇದ್ರು ಅವಾಗಿನ ಜನ, ಯಾರು ಋಗ್ವೇದ ಪಿರಿಯಡ್ ಪೀಪಲ್. ಸೊ ವೈ ದೇ ಆರ್ ಡೂಯಿಂಗ್ ಲೈಕ್ ದಟ್ ಟು ಫಾರ್ ದ ಪ್ರೇಯರ್ ಆಫ್ ಇಂದ್ರ ಟು ಗೆಟ್ ದ ಗುಡ್ ರೇನ್ ಅಂಡ್ ಟು ಡಿಫೀಟ್ ದ ಎನ್ಮೀಸ್ ಆಫ್ ದ ಆರ್ಯನ್ಸ್. ಎಸ್, ಇಸ್ ದಟ್ ಕ್ಲಿಯರ್? ಸೊ ಅಂಡ್ ಆಲ್ಸೋ ದೇ ಅಟ್ ಅ ಲೇಟರ್ ಸ್ಟೇಜ್ ರುದ್ರ ಅಪಿಯರ್ಸ್ ಆಸ್ ಅ ಶಿವ. ರುದ್ರ ಅಪಿಯರ್ಸ್ ಆಸ್ ಅ ಶಿವ. ವಿಷ್ಣು ಹ್ಯಾಡ್ ನಾಟ್ ಗೇನ್ಡ್ ಪ್ರಾಮಿನೆನ್ಸ್ ದನ್ ಅಂಡ್ ಲೇಟರ್ ಕೇಮ್ ಶಿವ. ದೇರ್ ಆರ್ ನೋ ರೆಫರೆನ್ಸಸ್ to believes in incarnations and mahayagas were performed by the rulers and heads of various tribes. Okay, and were led by priest. See here students, they were this Rigvedic period Harappan civilization people, first they prayed to the god Indra. Okay, and they said shlokas for the fire, means Agni. They prayer for the Agni and Indra Deva. So about 200 and 250 to get the good rain and good harvest and to defeat their enemies. So for that purpose, they will cut the buffaloes and drink the somarasa. Drink the somarasa and afterwards, there is no preference for the goddess, god Vishnu. Avaga Vishnu ige astondu bele irlila. So afterwards, they started to pray or do the worship of Shiva, Lord Shiva. And then the Mahayaga means Yajna Mahayaga. Dutta Pramanadalli Mahayaga, Homagalanna madak start maadthidru. Yaru antare, it was Mahayaga was performed by rulers and heads of various tribes. ನಂತರ ಅಲ್ಲಿ ಮಹಾಯಾಗವನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಯಾರು ಅಂತಂದ್ರೆ ಅಲ್ಲಿರುವಂತಹ ರೂಲರ್ಸ್, ನಾಯಕರು ಮತ್ತು ಬೇರೆ ಬೇರೆ ಟ್ರೈಬ್ಸ್ ಜನಾಂಗದ ಮುಖ್ಯಸ್ಥರು ಅಲ್ಲಿ ಮಹಾಯೋಗವನ್ನ ಯಾಗವನ್ನ
ಆಯೋಜಿಸ್ತಾರೆ. ಸೊ ವೆನ್ ದ ಕೋಲ್ಡ್ ಆಫ್ ಪ್ರಿಸ್ಲಿ ಕ್ಲಾಸ್ ಇನ್ಸಿಗ್ನಿಫಿಕೆಂಟ್ ಡ್ಯೂರಿಂಗ್ ದ ಅರ್ಲಿ ಋಗ್ವೇದ ಪೀರಿಯಡ್ ರೆಫರೆನ್ಸ್ ಟು ದ ಮೈನರ್ ಗಾಡ್ ಆಫ್ ಕಲ್ಟಿವೇಷನ್ ಲೈಕ್ ಕ್ಷೇತ್ರಸ್ಯ ಪತಿ ಅಂಡ್ ದೇವಿ ಸೀತಾ. ಎಸ್, ದಿಸ್ ದೇ ವೆನ್ ದೇ ಆರ್ ವರ್ಷಿಪಿಂಗ್ ದ ಗಾಡ್ಸ್ ಲೈಕ್ ಸಿಂಪಲ್ ಗಾಡ್ಸ್, ಮೈನರ್ ಗಾಡ್ಸ್, ನಾಟ್ ಅ ಮೇಜರ್ ಗಾಡ್ಸ್. ದೊಡ್ಡ ದೊಡ್ಡಂತ ದೇವತೆಗಳು ಇರಲಿಲ್ಲ ಅವಾಗ, ಚಿಕ್ಕ ಚಿಕ್ಕ ದೇವತೆಗಳು ಲೈಕ್ ಕ್ಷೇತ್ರಸ್ಯ ಪತಿ ಅಂಡ್ ದೇವಿ ಸೀತಾ, ಲೈಕ್ ದಿಸ್ ದೇ ವರ್ಷಿಪ್ ದ ಡಿಫರೆಂಟ್ ಟೈಪ್ಸ್ ಆಫ್ ಗಾಡ್ಸ್ ಇನ್ ದ ಋಗ್ವೇದಿಕ್ ಪೀರಿಯಡ್. ಅಂಡ್ ಸಿ ಹಿಯರ್, ಅಪಾರ್ಟ್ ಫ್ರಮ್ ದ ಕ್ಷೇತ್ರಸ್ಯ ಪತಿ ಅಂಡ್ ದ ದೇವಿ ಸೀತಾ, ದೇ ಆಲ್ಸೋ ಕಾಲ್ಡ್ ದ ಮೈನರ್ ಹೌಸ್ ಡಿಯರ್ ವಾಸುತೋಷ ಪತಿ ಆರ್ ಫೌಂಡ್. ವಾಸುತೋಷ ಪತಿ, ಹಿಯರ್ ಅನದರ್ ಒನ್ ಕಮ್ ಸ್ಟೂಡೆಂಟ್ಸ್, ವಾಸುತೋಷ ಪತಿ. ಎಸ್, ಸಿ ಹಿಯರ್ ದೇ ವರ್ಷಿಪ್ ಲೈಕ್ ಮೈನರ್ ಗಾಡ್ಸ್, ಓಕೆ, ಮೈನರ್ ಗಾಡ್ಸ್ ಲೈಕ್ ಕ್ಷೇತ್ರಸ್ಯ ಪತಿ, ದೇವಿ ಸೀತಾ ಅಂಡ್ ವಾಸುತೋಷ ಪತಿ. ದೀಸ್ ಗಾಡ್ಸ್ ಆರ್ ವರ್ಷಿಪ್ ಬೈ ದ ರಿಗ್ವೇದಿಕ್ ಪೀರಿಯಡ್ ಪೀಪಲ್ಸ್, ಓಕೆ. ಅಂಡ್ ಇನ್ ದ ಲಾಸ್ಟ್ ಪಾರ್ಟ್ ಆಫ್ ಋಗ್ವೇದ ದೇರ್ ಆರ್ ಶ್ಲೋಕಸ್ ಆನ್ ಮ್ಯಾರೇಜ್ ಅಂಡ್ ಡೆತ್, ಅಂಡ್ ದ ಪೀಪಲ್ ಆಫ್ ಋಗ್ವೇದಿಕ್ ಟೈಮ್ ಡಿಡ್ ನಾಟ್ ನೋ ದ ಆರ್ಟ್ ಆಫ್ ರೈಟಿಂಗ್. ದ ಲ್ಯಾಂಗ್ವೇಜ್ ವಾಸ್ ಬೇಸ್ಡ್ ಆನ್ ಫೋನೆಟಿಕ್ಸ್ ಅಂಡ್ ಓನ್ಲಿ ಸ್ಪೋಕನ್. ದೇರ್ ಆರ್ ಸಿಮಿಲರಿಟೀಸ್ ಇನ್ ದ ಕ್ಯಾರೆಕ್ಟರ್ಸ್ ಅಂಡ್ ನೇಮ್ಸ್ ದಟ್ ಆರ್ ಫೌಂಡ್ ಇನ್ ಋಗ್ವೇದ ಇಂಡೋ ಇರಾನಿಯನ್ ರಿಲಿಜಿಯಸ್ ಟೆಕ್ಸ್ಟ್ ಅವೆಸ್ಟ. ಇಂಡೋ ಸಿ ಎಸ್ ಸ್ಟೂಡೆಂಟ್ಸ್, ಅವೆಸ್ಟ ಬುಕ್, ಓಕೆ, ಇಂಡೋ ಇರಾನಿಯನ್ ರಿಲಿಜಿಯನ್, ಓಕೆ, ಇಂಡೋ ಇರಾನಿಯನ್ ರಿಲಿಜಿಯನ್, ಓಕೆ, ಇಂಡೋ ಇರಾನಿಯನ್ ರಿಲಿಜಿಯನ್ ಅವರ ಧರ್ಮದ ಪುಸ್ತಕ ಧರ್ಮ ಗ್ರಂಥ ಯಾವ್ದಿದು ಅವೆಸ್ಟ. ಈ ಬುಕ್ ಅಲ್ಲಿ ನಮ್ಗೆ ನೋಡ್ಲಿಕ್ಕೆ ಏನ್ ಸಿಗ್ತದೆ, ಅವೆಸ್ಟ ಬುಕ್ ಅಲ್ಲಿ ನೋಡಕ್ ಏನ್ ಸಿಗ್ತದಪ್ಪ ಅಂತಂದ್ರೆ, ಸೊ ಯಾವ ರೀತಿಯಾಗಿ ಋಗ್ವೇದಿಕ್ ಅಂದ್ರೆ ಫ್ರಮ್ ಬಿಗಿನಿಂಗ್ ಸ್ಟೇಜ್, ಓಕೆ, ಸ್ಟಾರ್ಟಿಂಗ್. ಸೊ ಸ್ಟಾರ್ಟಿಂಗ್ ಋಗ್ವೇದಿಕ್ ಪೀರಿಯಡ್ ಒಳಗ ಈ ಸಿಸ್ಟಮ್ ಅಲ್ಲಿ ರಿಲಿಜಿಯಸ್ ಪದ್ಧತಿ ಇತ್ತು. ಯಾವ್ದಿದೆ ಅಂದ್ರೆ ಯಜ್ಞಾ ವಾಸ್ ದ ಎಪಿ ಸೆಂಟರ್ ಆಫ್ ರಿಲಿಜಿಯಸ್ ಪ್ರಾಕ್ಟೀಸ್ ಅಂಡ್ ಯಜ್ಞಾಸ್ ವೇರ್ ಆರ್ಗನೈಸ್ಡ್ ಫಾರ್ ಮೇನ್ ಪ್ರೈಮರಿಲಿ ಟೂ ರೀಸನ್ಸ್, ಲೈಕ್ ಟು ಗೆಟ್ ಗುಡ್ ರೈನ್ಸ್ ಅಂಡ್ ಹಾರ್ವೆಸ್ಟ್, ಅಂಡ್ ಸೆಕೆಂಡ್ ರೀಸನ್ ಇಸ್ ದಟ್ ಟು ಸೀಕ್ ದ ಹೆಲ್ಪ್ ಆಫ್ ಗಾಡ್ಸ್ ಟು ಡಿಫೀಟ್ ದೇರ್ ಎನ್ಮೀಸ್ ಲೈಕ್ ದಾಸ್ಯೂಸ್ ಅಂಡ್ ಟು ದ ಪ್ರಿಸ್ಟ್ ಹೂ ವಾಸ್ ಕಂಡಕ್ಟೆಡ್ ದ ಯಜ್ಞ ಇಸ್ ಹಿಸ್ ಕಾಲ್ಡ್ ಆಸ್ ಹೋತಾರ್. ಅಂಡ್ ಡ್ಯೂರಿಂಗ್ ಯಜ್ಞ ದ ರಿಸೈಟಿಂಗ್ ದ ಶ್ಲೋಕಾಸ್ ಅಂಡ್ ಕನ್ಸಪ್ಷನ್ ಆಫ್ ಸೋಮರಸ, ಓಕೆ, ಸೋಮ ಮೀನ್ಸ್ ಸೋಮರಸ, ಇಟ್ ಇಸ್ ಅ ಡ್ರಿಂಕ್ ಆಫ್ ದಟ್ ಟೈಮ್, ಓಕೆ. ಅಂಡ್ ದೇ ಆಲ್ಸೋ ರಿಸೈಟ್ 200 ಶ್ಲೋಕಾಸ್ ಅರೌಂಡ್ ದ ಫೈರ್ ಅಂಡ್ 250 ಶ್ಲೋಕಾಸ್ ಅರೌಂಡ್ ದ ಇಂದ್ರ. ಸೊ ದ ಗಾಡ್ ಇನ್ ದೇ ಪ್ರೇಡ್ ಗಾಡ್ ಇಂದ್ರ ಫಾರ್ ಪರ್ಪಸ್ ಆಫ್ ಗುಡ್ ರೇನ್ ಅಂಡ್ ಗುಡ್ ಹಾರ್ವೆಸ್ಟ್ ಅಂಡ್ ಡಿಫೀಟ್ ದೇರ್ ಎನ್ಮೀಸ್ ಲೈಕ್ ದ ಶೂಸ್. ಫಾರ್ ದಟ್ ಪರ್ಪಸ್ ದೇ ಕಟ್ ದ ಬಫೆಲೋಸ್ ಅಂಡ್ ಡ್ರಿಂಕ್ ಸೋಮರಸ, ಓಕೆ. ಲೇಟ್ ದೇ ಇನ್ ದಟ್ ಟೈಮ್ ದ ರಿಗ್ವೇದಿಕ್ ಪೀರಿಯಡ್ ದ ಬಿಗಿನಿಂಗ್ ಆಫ್ ದ ರಿಗ್ವೇದಿಕ್ ಪೀರಿಯಡ್ ದೇರ್ ಇಸ್ ನೋ ಪ್ರಿಫರೆನ್ಸ್ ಫಾರ್ ದ ಗಾಡ್ ವಿಷ್ಣು. ಲೇಟರ್ ದೇ ಸ್ಟಾರ್ಟೆಡ್ ಟು ವರ್ಷಿಪ್ ದ ಗಾಡ್ ಶಿವ. ಆಫ್ಟರ್ವರ್ಡ್ಸ್ ದೇ ಸ್ಟಾರ್ಟೆಡ್ ಟು ಡೂ ದ ಮಹಾಯಜ್ಞಾಸ್ ಬೈ ದ ರೂಲರ್ಸ್ ಅಂಡ್ ಹೆಡ್ಸ್ ಆಫ್ ದ ವೇರಿಯಸ್ ಟ್ರೈಬ್ಸ್, ಓಕೆ. ಅಂಡ್ ಲೇಟರ್ ವೆನ್ ದೇ ಹೋಲ್ಡ್ ಆಫ್ ಅ ಪ್ರಿಸ್ಲಿ ಕ್ಲಾಸ್ ವಾಸ್ ಇನ್ಸಿಗ್ನಿಫಿಕೆಂಟ್ ಡ್ಯೂರಿಂಗ್ ದ ಅರ್ಲಿ ರಿಗ್ವೇದಿಕ್ ಪೀರಿಯಡ್. ಅರ್ಲಿ ರಿಗ್ವೇದಿಕ್ ಪೀರಿಯಡ್ ಒಳಗವರು ಬೇರೆ ಬೇರೆ ತರ ದೊಡ್ಡ ದೊಡ್ಡ ದೇವತೆಗಳ ಪೂಜೆಯನ್ನ ಮಾಡ್ತಾ ಇರಲಿಲ್ಲ. ಸೊ ಓನ್ಲಿ ದೇ ರೆಫರ್ಸ್ ಟು ಮೈನರ್ ಗಾಡ್ಸ್, ಸ್ಮಾಲ್ ಚಿಕ್ಕ ಪುಟ್ಟ ದೇವತೆಗಳನ್ನು ಪೂಜೆ ಮಾಡ್ತಾ ಇದ್ರು. ಮೈನರ್ ಗಾಡ್ಸ್ ಲೈಕ್ ಕ್ಷೇತ್ರಸ್ಯ ಪತಿ ಅಂಡ್ ದೇವಿ ಸೀತಾ ಅಂಡ್ ವಾಸುತೋಷ ಪತಿ. ಸೊ ಆಲ್ಸೋ ಸ್ಟೂಡೆಂಟ್ಸ್ ದೇ ಆರ್
started to do the worship of a small gods like Kshetrasya Pati, Sita, Devi Sita, Vastosha Pati, and even they don't know the language of the in that early Vedic period, and they don't know about writing. So that's why it is a only phonetic. ಅಂದ್ರೆ ಮಾತನಾಡುವಂತ ಜನಪದ ಭಾಷೆ ಆಗಿತ್ತು, ಅವಾಗ ಅಲ್ಲಿ ರೈಟಿಂಗ್ ಇರಲಿಲ್ಲ. ಸೊ ದೇರ್ ಆರ್ ಸಿಮಿಲರಿಟಿ, ದೇರ್ ಆರ್ ಸಿಮಿಲರಿಟಿ ಇನ್ ದ ಕ್ಯಾರೆಕ್ಟರಿಸ್ಟಿಕ್ಸ್ ಅಂಡ್ ದ ನೇಮ್ಸ್. ದೇರ್ ಇಸ್ ಅ ಸಿಮಿಲರಿಟಿ ಇನ್ ದ ಕ್ಯಾರೆಕ್ಟರಿಸ್ಟಿಕ್ಸ್ ಅಂಡ್ ನೇಮ್ಸ್ ದಟ್ ಆರ್ ಫೌಂಡ್ ಇನ್ ಋಗ್ವೇದ ಅಂಡ್ ಇಂಡೋ ಇರಾನಿಯನ್ ರಿಲಿಜಿಯಸ್ ಟೆಕ್ಸ್ಟ್. ಓಕೆ, ಋಗ್ವೇದ ಪೀರಿಯಡ್ ಒಳಗೆ ಇಲ್ಲಿ ಸೇಮ್ ಲ್ಯಾಂಗ್ವೇಜ್, ಮಾತನಾಡುವಂತ ಭಾಷೆ ಆಗಿರ್ಬೋದು, ಹೆಸರುಗಳಾಗಿರ್ಬೋದು, ಪದೇ ಪದೇ ಎಲ್ಲರಿಗೂ ಸೇಮ್ ಸೇಮ್ ಅಂದ್ರೆ ಒಂದೇ ಒಂದು ಹೆಸರು ಅಂದ್ರೆ ಇತ್ತು. ಅಂದ್ರೆ ಈಗ ನೋಡ್ರಿ, ಈಗ ನೀವು 8th ಕ್ಲಾಸ್ ಸ್ಟೂಡೆಂಟ್ಸ್ ಇದ್ದೀರಿ, ಸೊ ಇಲ್ಲಿ ನಿಮ್ಗೆ ಸಿದ್ದಮ್ಮ ಅಂತ ಹೆಸರು ಅದ. ಸಿದ್ದಮ್ಮ ಸಿದ್ದಮ್ಮ ಅನ್ನೋರೇ ಸಾಕಷ್ಟು ಜನ ಹೆಸರಿದ್ದವರು. ಸೊ ಆ ರೀತಿಯಾಗಿ ಬಹಳ ಜನ ಏನು ಬೇರೆ ಬೇರೆ ಇರುವಂತ ಭೂಮಿಕಾ ಭೂಮಿಕಾ ಅಂತಾನೆ ಹೆಸರು ತುಂಬಾ ಜನ, ಆ ರೀತಿ ಸೇಮ್ ಸೇಮ್ ಹೆಸರುಗಳು ಅಲ್ಲಿ ಹೆಚ್ಚಾಗಿ ಯೂಸ್ ಮಾಡ್ತಾ ಇದ್ರು. ಸೊ ಅದಕ್ಕೋಸ್ಕರ ಅಲ್ಲಿ ಯಾವುದೇ ರೀತಿ ರೈಟಿಂಗ್ ಲ್ಯಾಂಗ್ವೇಜ್ ಇರಲಿಲ್ಲ ಯಾವಾಗ ಅರ್ಲಿ ಋಗ್ವೇದಿಕ್ ಪೀರಿಯಡ್ ಒಳಗೆ. ಎಸ್, ಸೊ ಅಂಡ್ ಅಷ್ಟೇ ಅಲ್ಲ, ಇಂಡೋ ಇರಾನಿಯನ್ ರಿಲಿಜಿಯನ್ಸ್ ಅಲ್ಲಿ ಕೂಡ ಅವಿಸ್ತಾ ಬುಕ್ ಅಲ್ಲಿ ನಾವು ನೋಡಬಹುದು ಅಲ್ಲಿ ಬರ್ದಿದ್ದು ಅಂದ್ರೆ ಅದ್ರೊಳಗೆ ಬರ್ದಿದ್ದಾರೆ ಏನಂತೇಳಿ, ಸೇಮ್ ಲ್ಯಾಂಗ್ವೇಜ್ ಅದ, ಸೇಮ್ ನೇಮ್ಸ್ ಅದಾವ ಅಂತ ಹೇಳಿ. ಸೊ ದಿಸ್ ಈಸ್ ಆಲ್ ಅಬೌಟ್ ದ ರಿಲಿಜಿಯಸ್ ಸಿಸ್ಟಮ್ ಆಫ್ ಅರ್ಲಿ ರಿಗ್ವೇದಿಕ್ ಪೀರಿಯಡ್. ಓಕೆ, ಇನ್ ದ ನೆಕ್ಸ್ಟ್ ಕ್ಲಾಸ್ ವಿ ವಿಲ್ ಮೀಟ್ ವಿತ್ ಪೋಸ್ಟ್ ರಿಗ್ವೇದಿಕ್ ಪೀರಿಯಡ್ ಅಂಡ್ ದೇರ್ ರಿಲಿಜಿಯಸ್ ಪೊಲಿಟಿಕಲ್ ಎಕನಾಮಿಕ್ ಸಿಸ್ಟಮ್ ಆಫ್ ದ ಪೋಸ್ಟ್ ರಿಗ್ವೇದಿಕ್ ಪೀರಿಯಡ್ ಪೀಪಲ್. ಓಕೆ, ಇಫ್ ಯು ಹ್ಯಾವ್ ಎನಿ ಡೌಟ್ ಸ್ಟೂಡೆಂಟ್ಸ್ ಆಸ್ಕ್ ಮೀ, ಡೋಂಟ್ ಬಿ ಹೆಸಿಟೇಟ್.